ಮುಷ್ಕರನಿಂದಲೇ ನದಿಗೆ ದುಡಲ್ಪಟ್ಟ ಗರ್ಭಿಣಿ. ತುಂಬಿ ಹರಿತಾ ಇರುವ ನದಿಯಲ್ಲಿ 4 ಕಿಲೋಮೀಟರ್ ದೂರ ಈಜಿ ಪವಾಡ ಸದೃಶ್ಯವಾಗಿ ಬದುಕಿ ಬಂದಂತಹ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ. ಬೆಳ್ತಂಗಡಿಯ ಕೊಕ್ಕಡ ನಿವಾಸಿಯಾದ ಪದ್ಮಾವತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪ್ರೇಮಿ ಆನಂದ್ ಎಂಬಾತನೇ ಯುವತಿಯ ಕೊಲೆಗೆ ಯತ್ನಿಸಿದ್ದಾನೆ. ಈತ ಪರಿಚಯಸ್ಥ ಮತ್ತು ಅನಾಥನಾಗಿದ್ದರಿಂದ ಯುವತಿ ಮನೆಯಲ್ಲಿಯೇ ವಾಸವಾಗಿದ್ದ. ನಂತರ ಯುವತಿಯೊಂದಿಗೆ ಪ್ರೀತಿಯ ನಾಟಕ ಆಡಿ ಅನೈತಿಕ ಸಂಬಂಧ ಬೆಳೆಸಿದ್ದ. ಹೀಗಾಗಿ ಯುವತಿ ಗರ್ಭಿಣಿಯಾಗಿದ್ಲು. ಈ ಮಧ್ಯೆ ಅಬಾಷನ್ ಮಾಡಿಸೋಕೆ ಯುವತಿಗೆ ಒಪ್ಪಿಸಿದ್ದ ಆನಂದ್. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಅಂತ ಕರೆದೊಯ್ದು ಕಡಬದ ಪುಳಿಕುಕ್ಕು ಸೇತುವೆ ಬಳಿ ನದಿಗೆ ತಳ್ಳಿ ಪರಾರಿಯಾಗಿದ್ದ ಅಂತ ಯುವತಿ ದೂರಿದ್ದಾಳೆ. ಮರದಲ್ಲೇ ರಾತ್ರಿ ಕಳೆದ ಯುವತಿಯನ್ನ ಬೆಳಿಗ್ಗೆ ಮೀನುಗಾರರು ರಕ್ಷಿಸಿದ್ದಾರೆ. ಸದ್ಯ ಯುವತಿಯನ್ನ ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ವೀಕ್ಷಕರಿ ನೋಡ್ತಾ ಇದ್ರ ವಿಷಲ್ಸ್ ಅಲ್ಲಿ ಈ ವ್ಯಕ್ತಿಯೇ ಯುವತಿಯನ್ನ ಪ್ರೀತಿ ಮಾಡಿ ಕೊಲೆ ಮಾಡಲು ಯತ್ನಿಸಿರುವಂತಹ ಪ್ರಿಯಕರ ಅಂತ ಹೇಳ್ಬೋದು. ಅವರ ಮನೆಯಲ್ಲಿ ಆಶ್ರಯ ಪಡೆದಿದ್ದ, ತಾನು ಅನಾಥ ಅಂತ ಕೂಡ ಹೇಳ್ಕೊಂಡಿದ್ದ. ಆದರೆ ಯುವತಿಯ ಜೊತೆಗೆ ಪ್ರೀತಿಯ ನಾಟಕ ಆಡಿ ಗರ್ಭಿಣಿಯಾದ ಯುವತಿಯನ್ನ ನದಿಗೆ ತಳ್ಳಿ ಕೊಲೆಗೆ ಯತ್ನ ಮಾಡಿ ತಾನು ಪರಾರಿಯಾಗಿದ್ದ. ಇದೀಗ ಗರ್ಭಿಣಿ ಏನು ಯುವತಿ ಬಚಾವಾಗಿದ್ದಾಳೆ. ಆಕೆಯನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಏನು ಕೊಲೆಗೆ ಯತ್ನಿಸಿರುವಂತಹ ಆರೋಪಿಯನ್ನು ಬಂಧಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಬನ್ನಿ, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುಕೇಶ್. ಸುಕೇಶ್, ಪ್ರೇಯಸಿಯ ಕೊಲೆಗೆ ಯತ್ನಿಸಿರುವಂತಹ ಆರೋಪಿಯನ್ನು ಬಂಧಿಸಲಾಗಿದೆಯಾ? ಈ ಆನಂದ್ ಹಿನ್ನೆಲೆ ಏನು ಅಂದ್ರೆ, ಈತ ಅನಾಥ ಅಂತ ಹೇಳಿ ಇವ್ರ ಮನೆಯಲ್ಲಿ ಒಂದು ಆಶ್ರಯ ಪಡೆದಿದ್ದ, ಈತನ ಹಿನ್ನೆಲೆ ಏನಾದರೂ ಗೊತ್ತಾಗಿದೆಯಾ? ಬೆಳ್ತಂಗಡಿಯ ಕೊಕ್ಕಡ ಪ್ರದೇಶದಲ್ಲಿ ಪದ್ಮಾವತಿ ಎಂಬುವರ ಮನೆಯಲ್ಲಿ ಈತ ಇದ್ದ ಅನಾಥ. ಮತ್ತೆ ಪರಿಚಯ ತುಂಬಾ ಹಿಂದಿನಿಂದಲೇ ಆತ ಈ ಮನೆಯಲ್ಲಿ ಇದ್ದುಕೊಂಡು ಅವರ ಜೊತೆಗೆ ವಾಸ ಮಾಡ್ತಿದ್ದ, ಮನೆ ಕೆಲಸವನ್ನು ಮಾಡ್ತಿದ್ದ, ಬೇರೆ ಬೇರೆ ರೀತಿಯ ಸಹಕಾರಗಳನ್ನು ಕೂಡ ಮಾಡ್ತಿದ್ದ. ಈ ಹಿನ್ನೆಲೆಯಲ್ಲಿ ಅವನಿಗೆ ಪದ್ಮಾವತಿ ಜೊತೆ ಪರಿಚಯ ಆಯಿತು. ಮತ್ತೆ ಇವರ ಇಬ್ಬರ ಪ್ರೇಮಾಂಕುರ ಕೂಡ ಆಯ್ತು. ಈ ಸಂದರ್ಭದಲ್ಲಿ ಹೆತ್ತವರ ಕೂಡ ಒಪ್ಪಿಗೆ ಇತ್ತು. ಹೆತ್ತವರ ಒಪ್ಪಿಗೆಯಿಂದಾಗಿ ಆತ ಸಲುಗೆಯಿಂದ ಆಕೆ ಜೊತೆ ಬೇರೆ ತೊಡಗಿದ್ದ. ಇದರಿಂದ ದೈಹಿಕ ಸಂಪರ್ಕ ಕೂಡ ಇದಾಯಿತು. ನಂತರ ಸುಮಾರು 6 ತಿಂಗಳ ಗರ್ಭಿಣಿಯಾದ ಹಿನ್ನೆಲೆಯಲ್ಲಿ ಅವನು ಮದುವೆ ಆಗ್ತೇನೆ ಅಂತ ಹೇಳಿ ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ಆತ ಆಕೆಯನ್ನು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಅಂತ ಹೇಳಿ ಇವತ್ತು ಬೆಳಿಗ್ಗೆ ಕರ್ಕೊಂಡು ಹೋದ. ಸೋಮವಾರ ಬೆಳಿಗ್ಗೆ ಕರ್ಕೊಂಡು ಹೋದ ಹಿನ್ನೆಲೆಯಲ್ಲಿ ಬರುವಾಗ ಪುಳಿಕುಕ್ಕು ಎಂಬಲ್ಲಿ ಸೇತುವೆ ಎಂಬಲ್ಲಿ ನಿಂತು ಅಂದ್ರೆ ಅಬಾರ್ಷನ್ಗೆ ಅಂತಲ್ಲಿ ಮೊದಲು ಪ್ಲಾನ್ ಮಾಡ್ಕೊಂಡಿದ್ದ. ಡಾಕ್ಟರ್ ಬರುವುದು ಲೇಟ್ ಆಗ್ತದೆ, ಹಾಗಾಗಿ ನಾವು ಇಲ್ಲಿ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡು ನಂತರ ಮನೆಗೆ ಹೋಗೋಣ ಅಂತ ಹೇಳಿ ಆತ ತನ್ನ ಪ್ರೇಯಸಿಯನ್ನು ಪುಸಲಾಯಿಸಿದ್ದಾನೆ. ಹಾಗೆ ನದಿಯನ್ನು ನೋಡ್ತಿರುವಂತ ಸಂದರ್ಭದಲ್ಲಿ ದೂಡಿ ಹಾಕಿ ಸಾಧಾರಣ ಸಂಜೆ 7 ಗಂಟೆ ಸುಮಾರಿಗೆ ದೂಡಿ ಹಾಕಿ ಅವನು ಸ್ನೇಹಿತನ ಬೈಕ್ ಅನ್ನು ಇಟ್ಕೊಂಡು ಮತ್ತೆ ಕೊಕ್ಕಡಕ್ಕೆ ಪ್ರಯಾಣ ಬೆಳೆಸಿದ್ದಾನೆ ಈ ಸಂದರ್ಭದಲ್ಲಿ. ಆದ್ರೆ ಈಜು ತಿಳಿದಿದ್ದಂತಹ ಯುವತಿ ಸಾಧಾರಣ 4 ಕಿಲೋಮೀಟರ್ಗಳ ಕಾಲ ಆ ನದಿಯಲ್ಲಿ, ಕುಮಾರಧಾರ ನದಿಯಲ್ಲಿ ಈಜಿ ನಂತರ ನದಿಗೆ ಮಧ್ಯದಲ್ಲಿದ್ದ ಒಂದು ಅಡ್ಡಲಾಗಿದ್ದಂತಹ ಮರವನ್ನು ಏರಿ ಕುಳಿತಿದ್ದಾಳೆ. ರಾತ್ರಿಡೀ ಕುಳಿತು ದಿನ ಸವಿಸಿದ್ದಾಳೆ, ಬತ್ತುಕುಳಿದಲ್ಲಿ. ಬೆಳಿಗ್ಗೆ ಸ್ಥಳೀಯ ಯುವಕ ಸಂಘದ ಸದಸ್ಯರು ಆಕೆಯನ್ನು ರಕ್ಷಣೆ ಮಾಡಿ ಸ್ಥಳೀಯ ಪೊಲೀಸರಿಗೆ ತಿಳಿಸಿದ್ದಾರೆ. ನಂತರ ಕಡಬದಲ್ಲಿ ಚಿಕಿತ್ಸೆ ನೀಡಿ ಪುತ್ತೂರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಓಕೆ ಸುಕೇಶ್, ನಿಮ್ಮ ಜೊತೆ ಮತ್ತೆ ಮಾಡ್ತಾ ಇರ್ತೇನೆ. ಈಗ ಸ್ಥಳೀಯರಾದ ಜಯರಾಮ್ ನಿಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜಯರಾಮ್ ಅವರೇ, ಆನಂದ್ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಾ? ಈ ಘಟನೆ ಬಗ್ಗೆ ನಿಮ್ಗೆ ಏನಾದ್ರೂ ಮಾಹಿತಿ ಇದೆಯಾ? ಇಲ್ಲ ಮೇಡಮ್, ಅವ್ರು ನಮಗೆ ಗೊತ್ತಿಲ್ಲ. ಎಡಮಂಗ್ಲ ಅಂತ ಹೇಳ್ತಾ ಇದ್ರು. ಎಡಮಂಗ್ಲ ಅಂತ ಬಲ್ಲ ಮಾಹಿತಿ ಪ್ರಕಾರ ಎಡಮಂಗ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವ್ರ ಮನೆಯಲ್ಲೇ ಇದ್ದಂತ ವ್ಯಕ್ತಿ ಇತ್ತ ಆ ಹುಡುಗಿಯ ಪ್ರೀತಿ ಮಾಡಿ? ಹೌದೌದು, ಅವ್ರ ಮನೆಯಲ್ಲಿ ವಾಸವಾಗಿದ್ರು 5-6 ವರ್ಷದಿಂದ. ಹಾಗೆ ಅವ್ರು ಮದುವೆ ಆಗುದಂತ ಹೇಳ್ತಿದ್ರಂತೆ. ಆ ನಂಬಿಕೆ ಈ ರೀತಿ ಒಂದು ಸಂಬಂಧ ಬೆಳೆದು ಆ ರೀತಿ ಆಗಿದೆ ಅಂತ ಇಲ್ಲ. ಅಂದ್ರೆ ನಿಮ್ಗೆ ಯುವತಿಯ ಕುಟುಂಬದವರು ಏನಾದ್ರು ಪರಿಚಯ? ಪರಿಚಯ ಇಲ್ಲ. ಇಲ್ಲ ಅಂದ್ರೆ ಆ ಯುವತಿ ಬಚಾವಾದಾಗ ನೀವೇನಾದ್ರು ಅಲ್ಲಿ ಇದ್ರ? ಅಂದ್ರೆ ಆ ನದಿಗೆ ಅಲ್ಲಿ ಅವನೇನ್ ತಳ್ಳಿಬಿಟ್ಟು ಹೋಗಿದ್ದ ಅವಳನ್ನ? ಅದು ತಳ್ಳಿಬಿಟ್ಟು ಹೋಗಿದ್ದ ಅಂತ ಅವ್ರು ಹೇಳ್ತಾರೆ. ಹುಡುಗಿ ಸರಿಯಾಗಿ ಮಾತಾಡ್ತಾ ಈಗ ಅರೆ ಪ್ರಜ್ಞೆ ಅಲ್ಲಿ ಇರೋ ಕಾರಣ ಅವಳಿಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ಹಿಂದಿನ ದಿವಸ ರಾತ್ರಿ ಮೊಬೈಲ್ ಬಿಡ್ತಿದ್ದಂತೆ, ಕಾಪಾಡಿ ಕಾಪಾಡಿ ಅಂತ. ಅದೇ ಸ್ಪಾಟ್ ಅಲ್ಲಿ ಇನ್ನೊಬ್ರು ತೀರು ಹೋಗಿದ್ದಾರೆ, ಧರ್ಮ ಅಂತ ಹೇಳಿದ್ರು. ಆ ಧರ್ಮ ಅಂತ ತೀರು ಹೋದವರ ವಾಯ್ಸ್ ಇರ್ಬೋದು ಅಂತ ಹೇಳಿ ಹೆದರಿಕೆಯಿಂದ ಯಾರು ಕೂಡ ಬಂದಿಲ್ಲ ಅವಾಗ ಬಚಾವ ಮಾಡಲು. ಯಾರು ಬಚಾವ ಮಾಡ್ಲಿಕ್ಕೆ ರಾತ್ರಿಗೆ ಹೋಗಿಲ್ಲ. ಹಾಗಾಗಿ ಮರುದಿವಸ ಬೆಳಿಗ್ಗೆ ಹೋದಾಗ ಅಲ್ಲಿ ನದಿಯಲ್ಲಿ ಬಡ ಅಂತ ಬರ್ತದೆ ಮಧ್ಯದಲ್ಲಿ, ಅದನ್ನ ನೇತಾಡಿಕೊಂಡಿದ್ಲಂತೆ. ಏನಂದ್ರೆ ಈಗ ಈ ವ್ಯಕ್ತಿ ಆನಂದ್ ಈ ತರ ತಳ್ಳಿ ಹೋಗಿದ್ದಾನೆ, ಇವತ್ತಿನ ಮಾತಾಡಿಸಿದ್ರ ನೀವೇನಾದ್ರೂ ಆ ಸ್ಥಳದಲ್ಲಿ ಇದ್ದಾಗ ಏನ ಹೇಳಿದ್ಲು ಆ ಹುಡುಗಿ ಅಂತ? ಇಲ್ಲ, ನಾವು ಸ್ಪಾಟಿಗೆ ಹೋಗಿಲ್ಲ, ಹೋದವರು ಹೇಳ್ತಾರೆ. ನಮ್ಮ ಫ್ರೆಂಡ್ ಒಬ್ರು ಹೋಗಿದ್ದಾರೆ, ಅವ್ರು ಹೇಳಿದಾರೆ.
ಈಗ ಪ್ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗಿ ನದಿಗೆ ತಳ್ಳಿ ಗರ್ಭಿಣಿ ಮಾಡಿದ್ದಾನೆ ಕೂಡ. ಈಗ ಆ ಹುಡುಗಿಗೆ ಅದೇ ಕೈ ಕೊಟ್ಟು ಹೋಗಿದ್ದಾನೆ ಆನಂದ್ ಅಂತ, ಅವನ್ನ ಬಂಧಿಸಿದ್ದಾರೆ ಪೊಲೀಸರು. ಈ ಯುವತಿಯ ಕುಟುಂಬದವರು ಏನಾದ್ರು ಬಂದಿದ್ದಾರ ಜಯರಾಮ್ ಅವರ ಇವ್ರನ್ನ ಕರ್ಕೊಂಡು ಹೋಗೋಕೆ ಆತರ ಏನಂದ್ರೆ ಈಗ ಆಸ್ಪತ್ರೆ ದಾಖಲಿಸಿದ್ರಲ್ವಾ ಯುವತಿನ? ಅವರಿಗೆ ಸುದ್ದಿ ಮುಟ್ಟಿದೆಯಾ? ಸುದ್ದಿ ಮುಟ್ಟಿದ್ರೆ ಅವ್ರು ಬಂದಿಲ್ಲ ಇಲ್ಲಿ, ಇಲ್ಲಿಯವರೆಗೆ ಯಾರು ಮಾಹಿತಿ ಹೇಳಿಲ್ಲ ನನಗೆ, ಅಲ್ಲಿ ಯಾರು ಬಂದಿಲ್ಲ ಅವರು. ಹುಡುಗನ ಕಡೆಯವ್ರು ಯಾರು, ಅವನು ಅನಾಥ ಅಂತ ಯಾರು ಇಲ್ಲ, ಅವ್ರಿಗೆ ತಂದೆ ತಾಯಿ ಇಲ್ಲ. ಹೌದಾ, ಓಕೆ ಓಕೆ, ಥ್ಯಾಂಕ್ ಯು ಜಯರಾಮ್ ಅವರ ಜೊತೆ ಮಾತಾಡೋದಕ್ಕೆ. ಮತ್ತೊಬ್ಬ ಸ್ಥಳೀಯರಾದಂತಹ ನಾಗರಾಜು ನಮ್ಮ ಜೊತೆ ದೂರವಾಣಿ ಸಂಪರ್ಕದಿದ್ದಾರೆ. ನಾಗರಾಜು ಅವರೇ ನಮಸ್ಕಾರ. ನಮಸ್ತೆ ಹೇಳಿ. ಈ ಆನಂದ್ ಅವರು ಗೊತ್ತಾ ನಿಮಗೆ, ಅಥವಾ ಯುವತಿ ಏನು ಬಚಾವ್ ಆಗಿದ್ದಾರೆ ಇವಾಗ ಪ್ರಾಣಾಪಾಯದಿಂದ, ಅವ್ರ ಕುಟುಂಬ ಯಾರಾದ್ರೂ ಗೊತ್ತಾ ನಿಮಗೆ ಈ ರಥ? ಇಲ್ಲ ನಮ್ಗಂದ್ರೆ ಅವರು ಇಲ್ಲಿ ಘಟನೆ ಆಗಿದ್ದು ಕಡಬದಲ್ಲಿ ಅಂತ ಅಷ್ಟೇ. ಅವರು ಕೃಷ್ಣಂಗಡಿ ತಾಲೂಕು ಅರಸಿನಮಕ್ಕಿ ಅಂತ ಹೇಳಿ ಅವರ ಊರು. ಅಂದ್ರೆ ನೀವು ಅಲ್ಲಿ ಘಟನೆ ಆದ ಸ್ಥಳದಲ್ಲಿ ನೋಡಿದಿರ? ಹಾಗಾದ್ರೆ ಘಟನೆ ಆದ ಸ್ಥಳದಲ್ಲಿ ನಾವು ಕಡಬದಲ್ಲಿ ಘಟನೆ ಆಗಿದ್ದದು. ಓಕೆ ಓಕೆ. ಹುಳಿಕುಕ್ಕು ಅಂತ ಹೇಳುವಲ್ಲಿ ಕುಮಾರಧಾರೆಗೆ ಒಂದು ಬ್ರಿಡ್ಜ್ ಇದೆ ಪಂಜ ಕಡಬ ರೋಡ್ ಅಲ್ಲಿ, ಅಲ್ಲಿಂದ ಅವನು ಈ ಹುಡುಗಿಯನ್ನು ಪದ್ಮಾವತಿಯನ್ನು ಒಳಗೆ ಹಾಕಿದ್ದು. ಬೈಕ್ ಅಲ್ಲಿ ಬಂದವರು ಸುಬ್ರಹ್ಮಣ್ಯಕ್ಕೆಲ್ಲ ಹೋಗಿ ಸಂಜೆ ಒಂದು 7:30 ಅಲ್ಲಿ ಬಂದಿದ್ರಂತೆ ಆ ಹುಡುಗಿ ಹೇಳುವಾಗೆ. 7:30 ಬಂದು ಅನ್ನೇ ಅವನು ಬ್ರಿಡ್ಜ್ ಮೇಲೆ ಬೈಕ್ ಹಾಳಾಯ್ತು ಅಂತ ನಿಲ್ಸಿ ಇವಳು ಹೊಳೆ ಹತ್ರ ಬ್ರಿಡ್ಜ್ ಹತ್ರ ನೋಡ್ತಾ ಇದ್ಲು. ಅವನು ಸಡನ್ ಹಿಂದಿಂದ ಬಂದು ಅವಳನ್ನು ಹೊತ್ತು ಒಳಗೆ ಹಾಕಿದಾನೆ. ಆಮೇಲೆ ಅವಳು ಆ ನೀರಲ್ಲಿ ಅವಳಿಗೆ ಈಜು ಬರ್ತಾ ಇತ್ತು. ಈಜಿಕೊಂಡು ಸುಮಾರು 3.5-4 kilometers ದೂರ ಅವಳು ಕೆಳಗೆ ಹೋಗಿದ್ದಾಳೆ ನೀರಲ್ಲಿ. ತುಂಬಾ ನೀರಿದೆ ಈಗ ಮಳೆ ಅಲ್ವಾ, ಅದ್ರಲ್ಲಿ ಹೋಗಿ ಲಾಸ್ಟ್ ಕೊನೆಗೊಂದು ಮರದಲ್ಲಿ ಅವಳು ಹತ್ತಿ ಕೂತಿದ್ಲು. ರಾತ್ರಿ ಅಲ್ಲಿ ಗಾಳ ಹಾಕ್ಲಿಕ್ಕೆ ಮೀನಿಗೆ ಹೋಗೋದವರಿಗೆಲ್ಲ ಅವಳು ಬೊಬ್ಬೆ ಹೊಡೆದಿದ್ದಾಳೆ, ಕೆಲವರಿಗೆಲ್ಲ ಕೇಳಿದೆ ಅಲ್ಲಿ. ಆದ್ರೆ ಅದೇ ಜಾಗದಲ್ಲಿ ಒಂದು ತಿಂಗಳ ಹಿಂದೆ ಒಬ್ಬ ಹುಡುಗ ಮೀನಿಡಿಲಿಕ್ಕೆ ಹೋಗಿ ಸತ್ತೋಗಿದ್ದ, ಹಾಗೆ ಜನರಿಗೆಲ್ಲ ಸ್ವಲ್ಪ ಹೆದರಿಕೆ ಇತ್ತು ಅದೇನು ಪ್ರಯತ್ನ ಇರಬಹುದು ಅಂತ ಎಲ್ಲ. ಹಾಗೆ ಅವರು ಅದನ್ನು ಜಾಸ್ತಿ ಇದ್ ಮಾಡ್ಲಿಲ್ಲ, ಹೆದರಿ ಅವ್ರು ಹೋದ್ರು ಮತ್ತೆ ರಾತ್ರಿ. ಹಾಗೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಕೂಡ ಅದಾಗೆ ಸ್ವರ ಕೇಳ್ತಾ ಇತ್ತು, ಪೊಲೀಸ್ ಸ್ಟೇಷನ್ ಗೆಲ್ಲ ಫೋನ್ ಮಾಡಿದ್ರು. ಆಮೇಲೆ ಊರ್ನ ಹುಡುಗರು ಎಲ್ಲ ಸೇರಿ ತೆಪ್ಪದಲ್ಲೆಲ್ಲ ಹೋಗಿ ಅವಳನ್ನು ಅಲ್ಲಿಂದ ರಕ್ಷಣೆ ಮಾಡಿ ತಗೊಂಡ್ ಬಂದ್. ಅವರಿಬ್ರು ಕೂಡ ಈ ಇಲ್ಲಿಗೆ ಸಂಬಂಧಪಟ್ಟವರಲ್ಲ, ಇದು ಕಡಬ ಅಂದ್ರೆ ಪುತ್ತೂರು ತಾಲೂಕು, ಸುಳ್ಯ ತಾಲೂಕು ಸಾರಿ ಬೆಳ್ತಂಗಡಿ ತಾಲೂಕು ಅರಕಿನಮಕ್ಕಿ ಅಂತ ಅವರ ಊರು. ಹೌದು, ಅವನು ಇದು ಅವಳನ್ನು ಮಾಡ್ಬೇಕು ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಬಂದಿದ್ದು ಹೌದು. ಥ್ಯಾಂಕ್ ಯು ನಾಗರಾಜ್ ಅವರ ಜೊತೆ ಮಾತಾಡೋದಕ್ಕೆ.